ನಿಂತ ಮೇಲಿನ ಭೂಮಿ ಇರುತ್ತಲ್ಲ ಅಂತ ಶುದ್ಧ ಮತ್ತು ಅನಾಥ ಸ್ಥಿತಿಯಲ್ಲಿ ನೀನು ಮನುಷ್ಯನ ಅಳಲು ಮತ್ತು ಅರ್ಥಪೂರ್ಣತೆಗಾಗಿನ ಹಂಬಲಿಕೆಗಳನ್ನು ಅನುಭವಿಸುತ್ತದೆ ನಮಗೆ ಕಾಣಿಸುತ್ತೀಯ. ಭಗ್ನ ಬದುಕಿನ ಎಷ್ಟೊಂದು ಜೀವಂತ ವಿವರಗಳು ನಿನಗೆ ಗೊತ್ತು ಮತ್ತು ಅವುಗಳಲ್ಲಿ ಈ ಬದುಕು ಒಂದು ದಿವ್ಯ ಎಂದು ನೀನು ಒಡೆಸುತ್ತೀಯ. ಮುನ್ಸಿಪಲ್ ಚಾರಿಯ ಈ ಕೊನೆಯ ಕೋಲಿಯ ಕಿಟಕಿ ತೆರೆದೇ ಇದೆ. ಬೀದಿಯಿಂದ ನೋಡಿದರೆ ತೆರೆದ ಕಿಟಕಿ ಅಂಧನ ಕಣ್ಣಿನಂತೆ ಕಾಣುತ್ತದೆ. ಈ ಕೋಲಿಯಲ್ಲಿ ಅಮೃತಾಂಜನ ವಾಸನೆಯ ಸೋಲಾಪುರ ಚಾದರವನ್ನು ಸುತ್ತಿಕೊಂಡು ಮಲಗಿರುವ ದುರ್ಗಿ 60ನೇ ವಯಸ್ಸಿನಲ್ಲೂ ಕೂಡ ಸಣ್ಣ ಕಡ್ಡಿ ಕೈಕಾಲ ಬಾಲೆಯಂತೆ ಕಾಣುವಳು. ಎಂತ ನಿತ್ರಾಣದಲ್ಲೂ ಹೊಟ್ಟೆ ಹೊಸದುಕೊಂಡು ದುರ್ಗಿ ಈ ಕಿಟಕಿಯ ಬಳಿ ಬರುತ್ತಾಳೆ. ಹೊಸ ದಿನ ಒಂದು ಬೀದಿಯಲ್ಲಿ ಹರಿದಾಡುವುದನ್ನು ಕಂಡು ಅರಳಿದ ಹೂವಿನಂತೆ ಕಣ್ಣನ್ನು ಅರಳಿಸುತ್ತಾಳೆ. ಶಾಲೆಗೆ ಹೋಗುವ ಮಕ್ಕಳನ್ನು ಕೂಗುವಾಗ ನೋಡುತ್ತಾಳೆ. ಅವಳದೇ ಆದ ಹಳೆಯ ಲೋಟ, ಪ್ಲಾಸ್ಟಿಕ್ ಚೊಂಬು, ದಪ್ಪ ಅಲ್ಲಿನ ಬಾಚಣಿಗೆ ಹಾಸಿಗೆ ಬಳಿ ಕೂತಿದೆ. ನಾವು ಈ ಮುನ್ಸಿಪಾಲ್ ಅಲ್ಲಿ ನೌಕರಿ ಮಾಡೋರಿ, ನಮ್ಗಿಂತ ಮೇಲೆ ಇರ್ತಾರಲ್ಲ ಅವ್ರು ನೋಡ್ಕೋಬೇಕು. ಅವ್ರು ಕೊಟ್ರೆ ಕೆಳಗೆ ನೋವು ಕಿಸ್ಕೊಂತಾರೆ. ಸರ್, ಇದೊಂದು ಫೈಲ್ ಮೂವ್ ಮಾಡ್ಕೊಡಿ ಸರ್, ಪ್ಲೀಸ್ ಸರ್. ಫೈಲ್ ಸ್ವಲ್ಪ ಭಾರ ಇದ್ದಿದ್ರೆ ಚೆನ್ನಾಗಿತ್ತೇನೋ ಅಲ್ವಾ? ಕಾಂತಾಬಾಯಿಯವರೇ, ನೀವೇನು ಯೋಚನೆ ಮಾಡಬೇಡಿ. 8th 9th 10th ಎಲ್ಲ ಮಕ್ಕಳಿಗೂ ನಾನೇ ಟ್ಯೂಷನ್ ತಗೋತೀನಿ. ಈ ಮಗು ಬಗ್ಗೆ ನಿಮ್ಗೇನು ಚಿಂತೆ ಬೇಡ. ನಮ್ಮ ಅತ್ತೆಯವ್ರು ಇದಾರಲ್ಲ, ಅವ್ರ ಊರಲ್ಲಿ ಅವ್ರ ಅಜ್ಜಿ ಮೊಮ್ಮಗಳು ಯಾರೋ ಬರ್ತಾ ಇದ್ದಾಳಂತೆ ಮಗುನ್ ನೋಡ್ಕೊಳ್ಳೋದಕ್ಕೆ. ಒಂದು 10-15 ಜನ ಸ್ಟೂಡೆಂಟ್ನ ಅರೇಂಜ್ ಮಾಡ್ಕೊಳ್ಳಿ ಟ್ಯೂಷನ್ಗೆ. ಬೇಕಾದ್ರೆ ಒಂದು ಸ್ಟೂಡೆಂಟ್ ಫೀಸ್ನ ನೀವೇ ಕಮಿಷನ್ ಅಂತ ಇಟ್ಕೊಳ್ಳಿ, ಆಯ್ತಾ? ರೀ, ಮಗುನ್ನ ಹೆತ್ರೆ ಸಾಕು, ಹೇಗ್ ನೋಡ್ಕೋಬೇಕನ್ನೋ ಜವಾಬ್ದಾರಿನೂ ಇರಬೇಕು. ಲೇ, ನಾನು ಆಫೀಸ್ಗೆ ಹೋಗ್ಬೇಕೆ? 24 ಗಂಟೆ ನಿಮ್ ಮಗುದೇ ಚಾಕರಿ ಮಾಡ್ಕೊಂಡು ಇರಕ್ಕಾಗಲ್ಲ ನನ್ನ ಕೈಲಿ. ನಾನು ಓದಿರೋದೆಲ್ಲ ವೇಸ್ಟ್ ಆಗ್ತಿದೆ. ನೀನ್ ಎಕ್ಸಾಮೇ ಪಾಸ್ ಮಾಡಿಲ್ಲ, ಇನ್ನು ಹೇಳ್ಕೊಡ್ತಾಳೆ. ಏನಂದ್ರೆ? ಏನಿಲ್ಲ, ಅದೇನೋ ಹೇಳ್ತಿದ್ದಲ್ಲ, ಹೇಳು. ನಾನು ಟ್ಯೂಷನ್ ತಗೊಂಡು ದುಡಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರೆ ನಿಮಗೆ ಅವಮಾನ ಅಲ್ವಾ? ನೀನ್ ದುಡಿದ್ರೆ ನಮ್ಮನೆಗೆ ತಾನೇ ತರ್ತೀಯ, ಇರ್ಲಿ ಬಿಡು. ಅದೇನ್ ಬಿಡ್ತಿರೋ ನನ್ಗಂತೂ ಗೊತ್ತಿಲ್ಲ. ಒಂದು ಮಗುನ ನೀವೇ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಈ ಮಗುನ ನೋಡ್ಕೊಳಕ್ಕೆ ಯಾರನ್ನಾದ್ರೂ ಅಪಾಯಿಂಟ್ ಮಾಡಿ. ಯಾರಂತಾರಲ್ಲಪ್ಪ? ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ನಮ್ಮನೆ ಕೆಲ್ಸಕ್ಕೆ ಬಾ ಮನೆ. ನಮ್ಮನೆ ಕೆಲ್ಸಕ್ಕೆ ಬಾ. ನಾನು ಬರೋರ್ಗು ಮಾತ್ರ ಬೇರೆ ಅವ. ನಾನು ಬಂದಳು ಅಂದೆ ಅವ, ಇವಳು ನನ್ನವಳು. ನೀನ್ ಬಾ, ಕೆಲಸ ಕೊಡ್ತೀನಿ, ಹಣ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಬಿಳೆ ಕಾಲಕ್ಕೆ ಬಿಳೆ. ಯಾರು? ಅತ್ತೆನಾ? ಅತ್ತೆ ಅಲ್ಲ ಲೇ, ಕತ್ತೆ. ನಮ್ಮ ಮಗು ನೋಡ್ಕೊಳಕ್ ಬಂದಿರೋರು. ಹೌದಾ? ತಗೊಳಮ್ಮ ಮಗುನ, ತಗೋ. ಅಲ್ಲೇ ಓನೆ ಚಿನ್ನಿ. ಒಂದು ಮಗುವನ್ನ ನೋಡಿಕೊಳ್ಳಿಕ್ಕೆ ಬಂದಂತಹ ದುರ್ಗಿ 2 ಮಗು ನೋಡಿಕೊಳ್ಳುವಂತಾಯ್ತು. ಇವಾಗ ಮಹಾಜನ್ ಮತ್ತು ಜ್ಯೋತಿಗೆ ಇನ್ನೊಂದು ಗಂಡು ಮಗು ಹುಟ್ಟಿತು. ಅವರ ಊಟ, ಆಟ, ಪಾಠ, ಶಾಲೆ ಅನ್ಕೊಂಡೆ ಅವಳ ಜೀವನ ಹೀಗೆ ಕಳೆದೋಯ್ತು. ವೆಂಕಿ, ಹಾಗ್ ಮಾಡ್ಬಾರ್ದು ಪುಟ್ಟ. ನೋಡು ಪುಟ್ಟ, ನೀನ್ ದೊಡ್ಡೋಳಾದ್ಮೇಲೆ ಚೆನ್ನಾಗಿ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು. ನನ್ ಡಾಕ್ಟರ್ ಇಲ್ಲ, ಆಗಲ್ಲ, ಹೀರೋಯಿನ್ ಆಗ್ತೀನಿ. ಹಾಗೆಲ್ಲ ಹೇಳ್ಬಾರ್ದು ಪುಟ್ಟ. ಮೊದಲು ದುರ್ಗಿಯನ್ನು ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಮಕ್ಕಳು ಬೆಳೆಯುತ್ತಾ ಕಳ್ಳನ್ ಮಕ್ಕಳಾದರು. ಹಲೋ ಮಗ, ಹೊಸ ಕೆಲಸ ಬಂದಿದಂತೆ, ಹೌದಾ? ಹೋಗು ಪೋಲಿ, ಹಾಗೆಲ್ಲ ಹೇಳ್ಬೇಡ. ನಾನು ಅಲ್ಲಿಗೆ ಬರಲ್ಲ. ಮತ್ತೆ ನೀನ್ ಹೇಳು. ಲೋ ಮಗ, ಆಗಲ್ಲ ಕಣೋ. ಇರು, ನಮ್ಮ ಅಪ್ಪನ ಜೋಬಿಂದ ದುಡ್ಡು ಎಪ್ಕೊಂಡ್ಬರ್ತೀನಿ. ಎಲ್ಲೋ ಇಟ್ಟಿರ್ತಾಳೆ. ಅಯ್ಯೋ
ಯಾರೇ? ಫ್ರೆಂಡು. 20 ವರ್ಷ ಆಯ್ತು ದುರ್ಗಿ ಮನೇಲಿ ಕೆಲಸ ಮಾಡ್ತಿದ್ಲು. ಆದರೆ ಯಾರಿಗೂ ತಿಳಿಯದ ಒಂದು ಕಾಯಿಲೆ ಅವಳಿಗೆ ಹೊಡೆಯಿತು. ಮೊದಲೇ ತೋರಿಸಿದ್ರೆ ಗುಣವಾಗುತ್ತಿತ್ತೋ ಏನೋ. ಆದರೆ ಮನೆ ಕೆಲಸಗಳಲ್ಲಿ ಯಾರು ಕಾಸು ಖರ್ಚು ಮಾಡೋದು? ಇವಳೆ ಏನೇ ವಾಮಿಟ್ ಎಲ್ಲ ಗಲೀಜ್ ಮಾಡ್ಕೊಂಡು. ಬಾಚೋಳ್ ನಾನು, ನಿಮಗೇನ್ರಿ ಸಂಕಟ? ಹಂಗಾರೆ ನಿಂಗೆಲ್ಲ ಓಕೆನಾ? ಇವಾಗ ನನ್ನ ಏನ್ ಮಾಡು ಅಂತೀರಾ? ಅವಳೇನ ಮನೆಯೊಳ ಎತ್ತೊರ್ಗಾಕೆ. ಇಷ್ಟು ವರ್ಷ ಕತ್ತೆ ತರ ದುಡಿಸ್ಕೊಂಡು ಕಾಯಿಲೆ ಬಿದ್ದ ತಕ್ಷಣ ಹೊರಗಡೆ ಹಾಕಿದ್ರು ಅಂತ ಹೊರಗಡೆ ಜನ ಏನ್ರಿ ಮಾತಾಡ್ತಾರೆ? ಏನೇ ಹೇಳು, ನಮ್ಮ ಮಾಜನ ಬಾಳೆ ಒಳ್ಳೆ ಮನುಷ್ಯ ಅಲ್ವಾ? ಆ ಕೆಲಸದವನ್ನ ತಾಯಿ ತರ ನೋಡ್ಕೊಂತವನಂತೆ. ಏನ್ ಋಣನೋ ಏನೋ, ಆದ್ರೆ ಕೆಲಸದವಳನ್ನ ಹೆಂಡತಿ ತರ ನೋಡ್ಕೊಳ್ತಾರೇನೋ. 20 ವರ್ಷದಿಂದ ಅದು. ನೀವೇನಾ ಕಳ್ ಡಾಕ್ಟ್ರು? ಕಳ್ ಡಾಕ್ಟರ್ ಅಲ್ಲ ಕಣೋ, ಸುಳ್ ಡಾಕ್ಟ್ರು. ಯಾವ್ದೋ ಒಂದು ಏನಕ್ ಬೇಕು ಇವಾಗ? ಅದು ಸರಿ ಬಾರ, ಕೊಡ್ತೀವಿ ಬಾರೋ, ಕೊಡ್ತೀವಿ. ನೀನ್ ಹೋಗ್ಬಿಡ್ತೀಯಾ? ಇದನ್ನ ನಾನು ನಿನಗೆ ಕೊಟ್ಟಿಲ್ಲ. ನಾನು ಇದನ್ನ ಈಸ್ಕೊಂಡಿಲ್ಲ. ಅಮ್ಮ, ನನ್ನ ಫ್ರೆಂಡ್ಸ್ ಯಾರು ಮನೆಗೆ ಬರ್ತಿಲ್ಲ. ಎಲ್ಲಿ ನೋಡಿದ್ರು ಅಮೃತಾಂಜನ್ ವಾಸನೆ, ಉಚ್ಚೆ ವಾಸನೆ, ಈ ಕೆಟ್ಟ ಕಾಯಿಲೆ ಹರಡುತ್ತೆ ಅಂತ ಈಚೆ ಕೂಡ ಯಾರು ನನ್ನ ಮಾತಾಡ್ಸ್ತಿಲ್ಲ. ನನ್ಗಿನ ನಿಮಗೆ ಅವಳೆ ಹೆಚ್ಚಾದ್ಲಾ? ಏ ದರಿದ್ರದಾನೆ, ಅಲ್ಲೇನ್ ಬಗ್ ನೋಡ್ತಾ ಇದ್ಯಾ? ಈ ಕಡೆ ಬಾ. ಅಮ್ಮ, ನನ್ಗೂ ಇವೆಲ್ಲ ಇಷ್ಟ ಇಲ್ಲ. ಗಂಡ್ಸಾಗಿ ನನ್ಗೂ ಫೀಲಿಂಗ್ಸ್ ಅನ್ನೋದಿಲ್ವಾ? ನಾಳೆ ದಿನ ನಾನು ಹೋಗೋ. ಓಕೆ. ಅದು ಒಂದು ಇರ್ಬೇಕು, ಇಲ್ಲ ನನಗೆ ಮದ್ವೆ ಮಾಡಿ. ನಾನು ಆಲ್ರೆಡಿ ಬಾಯ್ ಫ್ರೆಂಡ್ ಹುಡ್ಕೊಂಡಿದ್ದೀನಿ. ಇವಳೇನೆ ಬಾಯ್ ಫ್ರೆಂಡ್ ಅಂತ ಅವಳೆ. ನಿಮ್ ಜೊತೆ ಇನ್ಯಾರು ಇರ್ತಾರೆ? ಮೊದ್ಲು ಇದನ್ನ ಸರಿ ಮಾಡಿ, ಇಲ್ಲ ಅಂದ್ರೆ ನಾನು ಬಾಯ್ ಫ್ರೆಂಡ್ ಹುಡ್ಕೋಬೇಕಾಗುತ್ತೆ. ನಿಲ್ಲು, ನಾನು ಹಾಸ್ಪಿಟ್ಲ್ಗೆ ಹೋಗಿದ್ದೆ ಮೆಡಿಸನ್ ತರಕ್ಕೆ. ಏನ್ ಮೆಡಿಸನ್ ರೀ ಇದು? ಕಾಯಿಲೆ ಗುಣ ಆಗಕ್ಕೆ. ಪ್ರತಿದಿನ ಇದೇ ರೋಡಲ್ಲಿ ಓಡಾಡೋ ಸೇವಂತಿಗೆ ಹೂವಿನ ಟ್ರಕ್ಕು, ಹಸಿ ತರಕಾರಿಗಳು, ಸ್ಕೂಲಿಂದ ಹೊರ ಬರ್ತಿರೋ ಈ ಮಕ್ಕಳು, ಇವೇ ನನ್ನ ಜೀವನ ಚೆನ್ನಾಗಿ ಮಾಡಿದ್ದು. ಆವತ್ತೊಂದಿನ ಇದೇ ಟ್ರಕ್ನಲ್ಲಿ ಬಂದು ಇಳಿದಿದ್ದು ಅಗರ್ಬತ್ತಿಯ ಟ್ರಕ್ಕು. ಇವತ್ತು ಈ ಕಾಯಿಲೆ ವಾಸನೆ ಏನೇ ಇರ್ಬೋದು, ಆವತ್ತು ಆ ಅಗರ್ಬತ್ತಿಯ ವಾಸನೆ ಸುವಾಸನೆ ನನ್ನ ಮೂಗ್ನಲ್ಲಿ ಹಾಗೆ ಉಳಿದಿದೆ. ಊಟ ಬಿಟ್ಟೆ, ತಿಂಡಿ ಬಿಟ್ಟೆ, ಈ ಜೀವ ನನ್ನನ್ನು ಬಿಡ್ತಿಲ್ಲ. ಗಂಡ ಹೆಂಡತಿ ಕೊನೆ ದಿವಸಕ್ಕೆ ಸಿದ್ಧ ಮಾಡ್ಕೊತಿರ್ಬೇಕು. ದುರ್ಗಕ್ಕ, ಈ ಮಾತ್ರೆ ಊಟ ಆದ್ಮೇಲೆ ತಗೊಂಡ್ಬಿಡು, ಆಯ್ತಾ? ಇವತ್ತು ಬೇಡ, ತಲೆ ಬಚ್ಚಲಾ? ರಶ್ಮಿನ್ ಕಳ್ಸು. ರಶ್ಮಿ, ಏ ರಶ್ಮಿ, ಏನಮ್ಮ? ದುರ್ಗಕ್ಕನ ತಲೆ ಬಾಚು. ನಾನು ಉಳ್ದ ಹೇಳಿದಷ್ಟು ಮಾಡು. ಮದ್ವೆ ಆಗ್ಬಿಡ್ತೀನಿ ಅಷ್ಟೇ.